See, now I am giving for you textbook solution. The new words, ಪದಗಳ ಅರ್ಥ. ಅದಿರು ಖನಿಜ, ಅದಿರು ಖನಿಜ, ಖನಿಜ means minerals. ಗತ ಹಿಂದೆ ಆದುದು, the history, past what is happened, that history. ತರು ಮರ, ಮರ means tree. ಸೀಮೆ ಸ್ಥಳ, ಸೀಮೆ means ಸ್ಥಳ, ಸ್ಥಳ means place. ಗರಿಮೆ ಹಿರಿಮೆ, ಸಿರಿ ಸಂಪತ್ತು. ಸಿ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಜೋಗದ ಸಿರಿ ಯಾವುದು? ಜೋಗದ ಸಿರಿ ಬೆಳಕು. ಬೆಳಕು ಲೈಟ್. ಜೋಗದ ಸಿರಿ ಯಾವುದು? ಸಿರಿ ಅಂದ್ರೆ ಒಂದು ರಿಚ್ನೆಸ್. ವಿಚ್ ಇಸ್ ದ ರಿಚ್ನೆಸ್ ಫಾರ್ ಜೋಗ? ಇಟ್ ಈಸ್ ಬೆಳಕು. ತುಂಗಾ ನದಿ ಹೇಗೆ ಹರಿದು ಬರುತ್ತಿದೆ ಎಂದು ಕವಿ ಬಣ್ಣಿಸಿದ್ದಾರೆ. ತುಂಗಾ ನದಿ ತೆನೆಯನ್ನು ಹೊತ್ತು ಬಳುಕುತ್ತಾ ಬರುತ್ತಿದೆ ಎಂದು ಕವಿ ಬಣ್ಣಿಸಿದ್ದಾರೆ. ಇಟ್ ಈಸ್ how the Tunga river is coming. Balukutta means the flow, how it is that waving that water. That. Then ಹರಿದ್ವರ್ಣ ಕಾಡುಗಳಲ್ಲಿ ಯಾವ ಜಾತಿಯ ಮರಗಳಿವೆ? ಹರಿದ್ವರ್ಣ ಕಾಡುಗಳಲ್ಲಿ ತೇಗ ಮತ್ತು ಗಂಧದ ಜಾತಿಯ ಮರಗಳಿವೆ. What type of trees are there in Haridvarna forest? There is a tega and gandha, like that trees are there. Then ಶಾಸನಗಳು ಏನನ್ನು ಸಾರುತ್ತವೆ? ಶಾಸನಗಳು ಗತಕಾಲದ ಇತಿಹಾಸವನ್ನು ಸಾರುತ್ತವೆ. ಇನ್ಸ್ಕ್ರಿಪ್ಷನ್ಸ್. ಶಾಸನಗಳು ಗತಕಾಲ ಮೀನ್ಸ್ ಇಟ್ ಈಸ್ ಅ ಪಾಸ್ಟ್, ವಾಟ್ ಎವರ್ ಹ್ಯಾಪನ್ ಇನ್ ದಿ ಕರ್ನಾಟಕ, ದಟ್ ಹಿಸ್ಟ್ರಿ, ದಟ್ ಇನ್ಸ್ಕ್ರಿಪ್ಷನ್ ಇಟ್ ವಿಲ್ ಶೋ ದಟ್ ಹಿಸ್ಟ್ರಿ ವಾಟ್ ಈಸ್ ಹ್ಯಾಪನ್ ದಟ್ ಒನ್. ಕನ್ನಡ ಸೀಮೆಯ ಜನರ ಮನಸ್ಸು ಎಂತಹದು? ಕನ್ನಡ ಸೀಮೆಯ ಜನರ ಮನಸ್ಸು ದ್ವೇಷ ಇಲ್ಲದಿರುವುದು. ಕನ್ನಡ ಸೀಮೆಯ ಜನರ ಮನಸ್ಸು ದ್ವೇಷ ಇಲ್ಲದಿರುವುದು. ಕನ್ನಡ ಸೀಮೆಯ ಜನರ ನುಡಿ ಯಾವ ರೀತಿಯದು? ಕನ್ನಡ ಸೀಮೆಯ ಜನರ ನುಡಿ ಸದ್ವಿಕಾಸ ರೀತಿಯದು. ಸಿ, ಕೆಳಗಿನ ಪದಗಳಿಗೆ ತತ್ಸಮ ತದ್ಭವಗಳನ್ನು ಬರೆಯಿರಿ. ವೀರ ಬೀರ, ವೀರ ಬೀರ. ಪತ್ತು ಹತ್ತು, ಧ್ವನಿ ದನಿ, ಜ್ವರ ಜರ, ಶ್ರೀ ಶಿರಿ. ಸ್ವಂತ ವಾಕ್ಯ, ಮೇಕ್ ಓನ್ ಸೆಂಟೆನ್ಸ್. ನಿತ್ಯೋತ್ಸವ, ತಿರುಪತಿ ತಿಮ್ಮಪ್ಪನಿಗೆ ನಿತ್ಯೋತ್ಸವ ನಡೆಯುತ್ತದೆ. ಯು ಕ್ಯಾನ್ ಮೇಕ್ ಇಟ್ ಅನದರ್ ಗಾಡ್ ಆಲ್ಸೋ, ವಾಟ್ ಎವರ್ ಯು ಲೈಕ್ ಯು ಕ್ಯಾನ್ ಕ್ರಿಯೇಟ್ ಇಟ್. ಸೆಲೆಬ್ರೇಷನ್. ಓಕೆ. ದೆನ್ ಹಿರಿಮೆ, ಭಾರತೀಯರಾದ ನಾವು ಭಾರತದ ಹಿರಿಮೆಯನ್ನು ಎತ್ತಿ ಹಿಡಿಯಬೇಕು. ಪ್ರೆಸ್ಟೀಜ್. ಸದ್ವಿಕಾಸ, ಪಾಲಕರು ಮಕ್ಕಳ ಸದ್ವಿಕಾಸಕ್ಕಾಗಿ ಶ್ರಮಿಸುತ್ತಾರೆ. ಇತಿಹಾಸ, ಇತಿಹಾಸದ ಚರಿತ್ರೆಗಳನ್ನು ತಿಳಿದುಕೊಳ್ಳಬೇಕು. ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ನಿತ್ಯೋತ್ಸವ, ನಿತ್ಯ ಪ್ಲಸ್ ಉತ್ಸವ. ಮನದುದಾರ, ಮನದ ಪ್ಲಸ್ ಉದಾರ. ಲೋಹದದಿರ, ಲೋಹದ ಪ್ಲಸ್ ಅದಿರ. ಲೋಕಾಮೃತ, ಲೋಕ ಪ್ಲಸ್ ಅಮೃತ. ಸಿಂಹಾಸನ, ಸಿಂಹ ಪ್ಲಸ್ ಆಸನ. ಸಿ, ಅಪೋಸಿಟ್ ವರ್ಡ್ಸ್ ನೆಕ್ಸ್ಟ್. ಶ್ರೀಮಂತ ಬಡವ, ಪುಣ್ಯ ಪಾಪ. ಕರುಣೆ ನಿಷ್ಕರುಣೆ, ನ್ಯಾಯ ಅನ್ಯಾಯ, ನ್ಯಾಯ ಅಥವಾ ನ್ಯಾಯ ಅನ್ಯಾಯ. ಹೊರಗೆ ಒಳಗೆ, ಯೋಗ್ಯ ಅಯೋಗ್ಯ, ವಿದ್ಯೆ ಅವಿದ್ಯೆ, ಸುಖ ದುಃಖ.